ದೇವ, ಈ ನಿನ್ನ ಕರುಣೆಯ ಕೃಪಾ ಕಟಾಕ್ಷೆಯನ್ನು ನಮ್ಮ ಮೇಲೆ ಹರಿಸು ತಂದೆ. ನನಗೆ ಮಕ್ಕಳಾಗದಿದ್ದರೂ ಕೂಡ ಮಕ್ಕಳಂತೆ ಮುತ್ತಿನಿಂದ ಸಾಕಿದ್ದೀನಿ ನನ್ನ ಮೈದುನರನ್ನ. ಅವರೆಲ್ಲರೂ ಅಣ್ಣ ತಮ್ಮಂದರು ಒಟ್ಟಾಗಿ ಈ ಮನೆಯಲ್ಲಿ ಚಂದವಾಗಿ ಬಾಳ್ಬೇಕು. ಯಾವ ಕಾಲಕ್ಕೂ ಈ ಮನೆ ಅವ್ರ ಮನೆ ಒಡೆಯದಂತೆ ಕಾಪಾಡೋ ಬಾರ ನಿನ್ನನ್ನೇ ಕೊಡಿದೆ ತಂದೆ, ನಿನ್ನನ್ನೇ ಕೊಡಿದೆ. ಮೆಚ್ಚಿದೆ ನಿನ್ನ ಸ್ವಾಮಿ ನಿಷ್ಠೆ, ದೇವರು ವರ ಕೊಟ್ಟನೆ. ಯಾರು? ಓಹೋ, ಸಾವುಕಾರರು. ಹೌದು, ಶಿವನ ದರ್ಶನಕ್ಕೆ ಬಂದೆ. ಶಿವನೆದುರು ಸುಂದರ ಚಂದುಳ್ಳ ಚೆಲುವೆಯನ್ನು ಕಂಡು ಚಿತ್ತ ಚಂಚಲವಾಗಿ ಭಕ್ತಿ ಅಳೆಯಿತು, ಮೋಹ ಬೆಳೆಯಿತು. ಕೆಸರಿನಲ್ಲಿ ಕಮಲ ಹುಟ್ಟಿಸುವಂತೆ ಬಡತನದಲ್ಲಿ ನಿನ್ನಂತ ಸುಂದರಿಯನ್ನು ಹುಟ್ಟಿಸಿ ಆ ಬಡವನಿಗೆ ಜೊತೆ ಮಾಡಿ ಕಳಿಸಿದ ಬ್ರಹ್ಮನ ಕೆಟ್ಟ ಕೆಲಸ ಕಂಡು ಸಿಟ್ಟು ಬಂದಿತು. ನನ್ನಂತ ಶ್ರೀಮಂತ ಸುಪ್ಪತ್ತಿಯಲ್ಲಿ ಬಾಳಬೇಕಾದ ನಿನಗೆ ಇಂತಹ ಕಷ್ಟವೇ? ನೀನು ಮನಸ್ಸು ಮಾಡಿದರೆ ಬಯಸಿದಷ್ಟು ಸಂಪತ್ತನ್ನು ಕಟ್ಟು ನಿನ್ನ ಬಡತನವೇ ಅಳಿಸಿ ಹಾಕುವೆ. ನನ್ನೊಂದಿಗಿರಲು ಒಪ್ಪಿವೆಯಾ? ಏ ಗೌಡ, ನೀನು ಸಾವುಕಾರನಾಗಿದ್ರು ಕೂಡ ಬಾಯಿ ಮಾತಾಡು. ಊರಿಗೆ ಹಿರಿಯವನಾದ ನಿನ್ನಲ್ಲಿ ಹಿರಿದಾದ ಗುಣವಿರಬೇಕ ಹೊರತು ಗುಣ ಇರಬಾರ್ದು. ಪರಸ್ತ್ರೀಯರ ಹೆಣ್ಣು ಮಕ್ಕಳನ್ನ ಕಂಡ್ರೆ ಅಕ್ಕ ತಂಗಿ ರೀತಿ ಕಾಣ್ಬೇಕೆ ಹೊರತು ನಿನ್ನ ಹಾಗೆ ಕೋಮದಿಂದ ಕಾಣಬಾರ್ದು. ನೀಚ ಗುಣದಿಂದ ನೀನು ಗಳಿಸುವ ನಿನ್ನ ಪಾಪದ ಹಣ ನನ್ನ ಎಡಗಾಲಿನ ಚಪ್ಪಲಿಗೂ ಸಮಾನವಾಗಲಾರದು. ದೇವರೆದುರು ಪಾಪದ ಮಾತುಗಳನ್ನಾಡಿ ಪಾಪಕ್ಕೆ ಗುರಿ ಆಗ್ಬೇಡ. ಏನಂದೆ? ಪರಸ್ತ್ರೀಯನ್ನು ಅಕ್ಕ ತಂಗಿಯಂತೆ ಕಾಣಬೇಕೆ? ಸ್ವಂತ ಒಡ ಹುಟ್ಟಿದ ತಂಗಿಯನ್ನು ಇಟ್ಟುಕೊಂಡು ವೇಷವಾಟಿಕೆ ಮಾಡುವ ಮುಟ್ಟಾಳರು ತುಂಬಿರುವ ಈ ನಿನ್ನ ಸಮಾಜದಲ್ಲಿ ನಾನು ಒಂದು ಹೆಣ್ಣು ಎಂಬ ಸಂಸ್ಕಾರವನ್ನು ಮರೆತು ಗಂಡನಿಲ್ಲದ ಸಮಯದಲ್ಲಿ ಪರ ಪುರುಷನೊಂದಿಗೆ ಪ್ರಣಯದ ಆಟ ಆಡಿ ಗಂಡನೆದುರಿಗೆ ಗರ್ರತಿಯಂತೆ ನಟನೆ ಮಾಡುತ್ತಾ ಈ ನಿನ್ನ ಸಮಾಜದಲ್ಲಿ ನನಗೆ ಪಾಪದ ಹೆದರಿಕೆ ನನಗಿಲ್ಲ. ವಯಸ್ಸು 30 ಮಿಕ್ಕಿದರೂ ನೀನೊಂದು ಸುಂದರವಾದ ಹೆಣ್ಣು. ನಿನಗೆ ಜನ್ಮ ಕೊಟ್ಟ ನಿನ್ನ ತಾಯಿ ಕೂಡ ನನ್ನಂತೆ ಸುಂದರವಾದ ಹೆಣ್ಣು. ನಿನ್ನ ತಾಯಿ ಗರ್ಭದಿಂದ ಹುಟ್ಟಿ ಬಂದಿರುವ ನಿನ್ನ ಅಕ್ಕ ತಂಗಿಯರು ಕೂಡ ನನ್ನಂತೆ ಸುಂದರವಾದ ಹೆಣ್ಣು. ನಿನ್ನ ರಕ್ತ ಹಂಚಿಕೊಂಡು ಹುಟ್ಟಿರುವ ನಿನ್ನ ಮಗಳು ಕೂಡ ನನ್ನಂತೆ ಸುಂದರವಾದ ಹೆಣ್ಣು. ಅವರನ್ನು ಕಾಮದಿಂದ ನೋಡುವಿಯಾ? ಅವರೆಲ್ಲರಿಗಿಂತ ಭಿನ್ನ ರೀತಿಯಲ್ಲಿ ನಿನ್ನನ್ನು ಕಂಡೆ. ಬೇಲೂರ ಶಿಲಾಬಾಲಿಕೆಯನ್ನೇ ನಾಚಿಸುವ ನಿನ್ನ ದೇಹದ ಸಿರಿಗೆ, ಅಪ್ಸರಿಯನ್ನು ಮೀರಿಸುವಂತ ನಿನ್ನ ಮುಖದ ಸೌಂದರ್ಯದ ಸೊಬಗಿಗೆ ನನ್ನ ಮನಸ್ಸೋತಿರುವೆ. ನೀನು ತೃಪ್ತಿಪಡಿಸು ನನ್ನ ಮನವನ್ನು. ನೀ ಒಪ್ಪಿದರೆ ಬಯಸಿದಷ್ಟು ಕೊಡುವೆ ಬಂಗಾರದ ಆಭರಣಗಳನ್ನು. ಹೆಣ್ಣಿಗೆ ಶೀಲಿವೆ ಶೃಂಗಾರ. ಕೈ ಹಿಡಿದ ಗಂಡನೇ ದೇವರು ಅಂತ ನಂಬಿ ನಡೆದ್ರೆ ಸಂಸಾರ ಆಗುವುದು ಸುಖದ ಸಾಗರ. ನೀ ನನ್ನನ್ನ ಮುಟ್ಟಲು ಬಂದಿದ್ದೆ ಆದ್ರೆ ಸಾವು ನಿನಗಿಲ್ಲ ದೂರ. ಕೊಲ್ಲಿಸುವೆಯಾ, ಕಡಿಸುವೆಯಾ? ನನಗೆ ಎದುರಾದ ಗಂಡನ್ನು, ನನಗೆ ತಿರಸ್ಕರಿಸಿದ ಹೆಣ್ಣನ್ನು ನಾ ಬದುಕಲು ಬಿಟ್ಟಿಲ್ಲ, ಬಿಡುವುದೂ ಇಲ್ಲ. ಮನ ಬಯಸಿದ ಹೆಣ್ಣನ್ನು ಪಡೆದು ಸುಖ ಪಡೆಯುವುದೇ ನನ್ನ ಗುರಿ. ದ್ರೌಪದಿಯನ್ನು ಆಶಿಸಿ ಭೀಮನಿಂದ ಕೀಚಕ ಸತ್ತ. ಸೀತೆಯನ್ನು ಆಶಿಸಿ ರಾಮನಿಂದ ರಾವಣ ಸತ್ತ. ನನ್ನನ್ನು ನೀನು ಆಶಿಸಿದೆ ಆದ್ರೆ ನನ್ನ ಮೈದರನಿಂದ ನೀನು ಸಾಯ್ಬೇಡ. ಪುರಾಣದ ಕತೆ ಹೇಳಿ ಅಂಜಿಸಿದರೆ ಹೆದರಿ ಹಿಂದೆ ಸರಿವಿನಂದುಕೊಂಡೆಯ ಸೋಲನ್ನೇ ಕಾಣದ
ಸಾವಿಗೆ ಅಂಜದ ಈ ಗಂಡಗೆ ನಿನ್ನ ಮೈದುನರ ಅಂಜಿಕೆ, ಸೌಂದರ್ಯದ ಸೊಕ್ಕು ತುಂಬಿದ ಹುಚ್ಚು ಹಕ್ಕಿ, ಇಂದು ನೀ ನನಗೆ ತಕ್ಕರೇ ಬೇಕು. ಪಾ ಹತ್ತಿರ ಬರಬೇಡ. ಪಾಪದ ಕೆಲಸಕ್ಕೆ ನೀನು ಮುಂದೆ ಬಂದಂತೆ ಸಾವು ನಿನ್ನ ಹಿಂದೆ ಬರುವುದು ಎಚ್ಚರಿಕೆ. ಕಾಮದಿಂದ ಕಣ್ಣುಗಳು ಕುರುಡಾಗಿವೆ, ಕಿವಿಗಳು ಕಿವಿಡಾಗಿವೆ. ಪಾಪದ ಭಯವಿಲ್ಲ, ಸಾವಿನ ಅಂಜಿಕೆ ಇಲ್ಲ. ನಿನ್ನೊಡನೆ ಸುಖ ಪಡೆಯುವವರೆಗೂ ನನ್ನ ಮನಸ್ಸಿಗೆ ನೆಮ್ಮದಿ ಇಲ್ಲ. ನನ್ನ ಮಾತಿಗೆ ಒಪ್ಪಿ ಮನ ತೃಪ್ತಿಪಡಿಸು. ಒಪ್ಪದಿದ್ದರೆ ಬಲತ್ತಾರದಿಂದ ಆದರೂ ತೃಪ್ತಿ ಪಡಿವೆ. ಯೋಚಿಸು. ನಿನಗೆ ಕೈ ಮುಗಿದು ಕೊನೆಯದಾಗಿ ಕೇಳಿವೆ. ದುಷ್ಟ ಬುದ್ಧಿಗಿಂದ ದೂರಾಗಿ ಧರ್ಮದ ಹಾದಿ ಹಿಡಿ, ನೀತಿವಂತನಾಗಿ ಬಾಳು. ಹೆಣ್ಣು ಹೊಣ್ಣು ಮಣ್ಣಿಗಾಗಿ ಹೋರಾಡಿ ನೀನು ಸಾಯ್ಬೇಡ. ಕಣ್ಣಿಟ್ಟ ಹೆಣ್ಣನ್ನು ಮನಸ್ಸಿಟ್ಟ ಮಣ್ಣನ್ನು ನನ್ನದಾಗಿಸಿಕೊಳ್ಳುವವರೆಗೂ ನನ್ನ ಮನಸ್ಸಿಗೆ ನೆಮ್ಮದಿ ಇಲ್ಲ. ನಿನ್ನ ಅಂದವನ್ನು ಕಂಡು ಆನಂದಗೊಂಡಿದೆ ಈ ನನ್ನ ಮನ. ನಿನ್ನೊಡನೆ ಸರಸವಾಡಲು ಬಯಸುತ್ತಿದೆ ಈ ಜೀವನ. ತಿರಸ್ಕರಿಸಿದೆ, ಒಪ್ಪಿಕೋ. ಧರ್ಮ ನೀತಿಯಿಂದ ಬದುಕಿದರೆ ನಿನಗೆ ಅಂದು ಸುಖ ಸಿಗುವುದಿಲ್ಲ ಗೌರಿ. ಬಳಿಗೆ ಬಂದ ಭಾಗ್ಯವನ್ನು ತಿರಸ್ಕರಿಸಿದರೆ ನಿನ್ನಂತ ನತದೃಷ್ಟ ಹೆಣ್ಣು ಬೇರಾರಿಲ್ಲ. ಭೋಗ ಭಾಗ್ಯಕ್ಕಾಗಿ ನನ್ನ ಶೀಲವನ್ನೇ ಮಾರಿಕೊಳ್ಳುವ ಕೀಳು ಹೆಣ್ಣು ನಾನಲ್ಲ. ಗರತಿಯಾಗಿ ಧರ್ಮದಿಂದ ಬಾಳಿದರೆ ಆಗುವುದು ಶಿವನ ಸಾಕ್ಷಾತ್ಕಾರ. ಇದು ನನ್ನ ಜೀವನದ ಕೊನೆಯ ನಿರ್ಧಾರ. ಇದನ್ನು ತಿಳಿದು ಸಾಗು ನೀ ದೂರ. ಮನದಲ್ಲಿ ಉಕ್ಕಿ ಹರಿಯುತ್ತಿದೆ ಪ್ರೇಮದ ಮಹಾಪೂರ. ನಾನಾಗಿರುವೆ ಕಾಮಾತುರ. ನಿನ್ನೊಡನೆ ಸುಖ ಪಡೆದೆ ಹೆಜ್ಜೆ ಹಿಂದಿಡುವುದಿಲ್ಲ ಈ ಧೀರ. ಯಾರಿಗೂ ಅಂಜದೆ ಹೊತ್ತುಕೊಂಡು ಹೋಗಿ ಸುಖ ಪಡೆಯುವನು ಈ ಶ್ರೀಮಂತ ಸರದಾರ. ನಿಲ್ಲು. ದುಷ್ಟ ಬುದ್ಧಿಯಿಂದ ನಿನ್ನ ಕೈಯಾರೆ ನೀನೇ ಕಷ್ಟ ಕಾರ್ಪಣ್ಯಗಳನ್ನು ತಂದುಕೊಂಡು ಧೈರ್ಯವನಾಗಿ ದುಃಖದಿಂದ ಸಾಯ್ಬೇಡ ನೀನು. ನನ್ನ ಬದುಕೇ ನೀರುಗಳಾಗಲಿ, ನನ್ನ ಜೀವನ ಕಷ್ಟದ ಕಡಲಾಗಲಿ. ಆದರೆ ಇಂದು ನಿನ್ನ ರೂಪಕ್ಕೆ ಮನಸೋತಿರುವೆ. ನಿನ್ನನ್ನು ಒಪ್ಪಿ ತೃಪ್ತಿ ಪಡೆಯುವವರೆಗೂ ನನ್ನ ಮನಸ್ಸಿಗೆ ನೆಮ್ಮದಿ ಇಲ್ಲ. ನಿರಾಶೆಗೊಳಿಸಿದೆ, ಹತ್ತಿರ ಬಾ. ರಕ್ತ ಮಾಂಸ ಮೂಳೆಯನ್ನು ತುಂಬಿಕೊಂಡಿರುವ ಈ ಅಂದವಾದ ದೇಹಕ್ಕೆ ಚರ್ಮ ಒಂದೇ ಹೊದಿಕೆ. ಕಾಡಿ ಹೋರಾಡಿ ಸಾಯ್ಬಡ ನಶ್ವರವಾದ ಈ ದೇಹಕ್ಕೆ ಇದು ನನ್ನ ಕೋರಿಕೆ. ನೀನು ಒಂದು ಹೆಜ್ಜೆ ಮುಂದಿಟ್ಟಿದ್ದೆ ಆದರೆ ಸಾವಿರ ನನಗೆ ದೂರ. ಚಂಡಿಯಾದರೂ ಹೆದರುವ ಹೇಡಿಗಂಡು ನಾನಲ್ಲ. ನೀಡುವೆ ನಿನಗೊಂದು ಪ್ರೇಮ ಚುಂಬನ. ಪ್ರಾರಂಭವಾಗಲಿ ನನ್ನ ನಿನ್ನ ಮಿಲನ. ಬಾರದಿದ್ದೆ ಹೊತ್ತುಕೊಂಡು ಹೋಗಿ ತೃಪ್ತಿ ಪಡೆಯೋಣ. ನನ್ನಲ್ಲಿ ಶಕ್ತಿ ಇರುವವರೆಗೂ ಕೂಡ ನಿನ್ನೊಡನೆ ಹೋರಾಡಿ ಸಾಯ್ತೇನೆ ಹೊರತು ನಿನಗೆ ಸಿಕ್ಕೋದಿಲ್ಲ. ಕಾಳಿಯಂತೆ ಕಾದಾಡಿ ನಿನ್ನ ರಕ್ತ ಕುಡಿದು ಕಾಲು ನಿನಗೆ ಕಳಿಸುವನೇ ಹೊರತು ನಿನಗೆ ತಕ್ಕೋದಿಲ್ಲ. ನಾನು ಬಿಡೋದು ಇಲ್ಲ. ಹೌದಾ? ಹಾಗಾದ್ರೆ ಸಿದ್ಧನಾಗು. ನಿನ್ನೊಂದಿಗೆ ಹೋರಾಡಲು ರೋಣ ಚಂಡಿಯಂತೆ. ನಡೆಯಲಿ ಪಾಪ ಪುಣ್ಯದ ಯುದ್ಧ ಈ ಕ್ಷಣಕ್ಕೆ. ನಿನಗೆ ನಾನ್ ಬೇಕಲ್ವಾ? ನನ್ನ ಗಲ್ಲವನ್ನ ನೀನು ಚುಂಬಿಸ್ಬೇಕಲ್ವಾ? ಈ ನನ್ನ ದೇಹವನ್ನ ಮುಟ್ಟಿ ತೃಪ್ತಿ ಪಡಿಸುವ ಗಂಡಸೆ, ನಿನ್ನನ್ನ ಈ ತ್ರಿಶೂಲದಿಂದ ಕೊಂದು ಹಾಕಿ ನಿನ್ನ ರಕ್ತ ಕುಡಿದು ನಾನು ಚಂಡಿಯಂತೆ ಮಣ್ಣಲ್ಲಿ ಮುಟ್ಟ
ಹತ್ತಿರ ಬರಬೇಡ. ನೀನು ನಾರಿ ಅಲ್ಲ, ನಿಜಕ್ಕೂ ಮಾರಿ. ನಿನ್ನ ರುದ್ರಾವತಾರ ಕೊಂಡು ಯಾಕೋ ಭಯವಾಗುತ್ತಿದೆ ಗೌರಿ. ನನ್ನ ಹತ್ರ ಹತ್ತಿರ ಬರಬೇಡ. ದೂರ ನಿಲ್ಲು, ದೂರ ನಿಲ್ಲು. ಭಯ? ಅದು ನಿನ್ನಂತವನಿಗೆ ಭಯ? ಹೆಣ್ಣಿನ ರೂಪ ಕಂಡ ನಿನಗೆ ನನ್ನ ಕೋಪ ಕಂಡು ಭಯವಾಯ್ತೇನೋ? ನಿಮ್ಮಂತ ದುಷ್ಟನ್ನ ಸಂಹಾರ ಮಾಡಲೇ ನನಗೆ ಬೇಡ ಬೇಡ, ನಾನೇ ಇಲ್ಲ ಅಂತ ಹೋಗುವೆ. ಹತ್ತಿರ ಬರಬೇಡ, ಬಿಟ್ಟು ಬಿಡು. ಎಲ್ಲಿಗೆ ಹೋಗುವೆಯೋ ಹೇಳಿ, ಹರಿಯಲಿ ನಿನ್ನ ರಕ್ತದ ಕೋಡಿ. ನನ್ನ ಮನಸ್ಸಿಗೆ ಶಾಂತಿ ಆಗುವುದು ನಿನ್ನ ಶವವನ್ನ ನೋಡಿ. ನಾನೆಂದು ನಿನ್ನನ್ನು ಬಯಸುವುದಿಲ್ಲ. ನಾನು ಬಿಟ್ಟು ಬಿಡು ಗೌರಿ, ಬಿಟ್ಟು ಬಿಡು. ಬಿಟ್ಟು ಬಿಡಬೇಕಾ? ಏಯ್, ನೀನು ನನ್ನನ್ನು ಇಲ್ಲಿವರೆಗೆ ಎಷ್ಟೊಂದು ಕಾಡಿದೆ, ಕಾಮದಿಂದ ನೋಡಿದೆ. ಈ ನಿನ್ನ ಕಣ್ಣನ್ನು ಕಿತ್ತು ನಿನ್ನನ್ನು ಕುರುಡನಾಗಿ ಮಾಡಿದಾಗಲೇ ನನ್ನ ಮನಸ್ಸಿಗೆ ಶಾಂತಿ. ಶಾಂತಳಾಗು ತಾಯಿ, ಶಾಂತಳಾಗು. ರುದ್ರಪ್ಪ, ಹೊರಡು ಇಲ್ಲಿಂದ. ಪರಿವರ್ತನೆ ಆಗಲಿ ನಿನ್ನ ಜೀವನ ಇಂದಿನಿಂದ. ಮತ್ತೆ ಮರೆತು ಮೂರ್ಖನಾದರೆ ಸುಟ್ಟು ಹೋಗುವೆ ಈ ತಾಯಿಯ ಶಾಪದಿಂದ. ಹೆಣ್ಣಿನ ಬಗ್ಗೆ ಗೌರವ ಮೂಡಲಿ ನಿನ್ನ ಮನಸ್ಸಿನಲ್ಲಿ ಇಂದಿನಿಂದ. ಆಗಲೇ ಆದರಕ್ಕೆ ಪಾತ್ರವಾಗುವೆ ಈ ಊರಿನ ಜನರಿಂದ. ಮೋಹನ, ನನಗೆ ಬುದ್ಧಿ ಮಾತು ಹೇಳಲು ಬಂದೆಯಾ? ಬರುತ್ತೇನೆ. ಥೂ, ನೀತಿಗೆಟ್ಟ ನಾಯಿ. ಅಕ್ಕ, ನಾನು ಶಿವ ದರ್ಶನಕ್ಕೆ ಬಂದೆ. ನಿಮ್ಮ ಮಾತುಗಳನ್ನು ಕೇಳಿ ಮರೆಯಾಗಿ ನಿಂತೆ. ಇಂಥ ದುಷ್ಟ ಶ್ರೀಮಂತರು ಸೊಕ್ಕಡಿಸಿ ನೀನು ತ್ರಿಶೂಲವನ್ನು ಎತ್ತಿಕೊಂಡು ಹೋರಾಡುವುದನ್ನು ಕಂಡು ನಾನು ಬೆರಗಾಗೆ ಹೋದೆ ತಾಯಿ, ಬೆರಗಾಗೆ ಹೋದೆ. ತಮ್ಮ, ಶೀಲ ಹೋದ ಮೇಲೆ ಆ ಹೆಣ್ಣು ಇದ್ದು ಸತ್ತಂತೆ. ಹೆಣ್ಣಿಗೆ ಶೀಲಿವೆ ಶೃಂಗಾರ. ಹೆಣ್ಣಿನ ಜೀವನ ಗೆಲ್ಲಬೇಕಾದ್ರೆ ಜೀವವಿರುವ ತನಕ ಇಂಥವರೊಂದಿಗೆ ನಾವು ಹೋರಾಡಿ ಗೆಲ್ಲಬೇಕು. ಇಂಥವರಿಗೆ ಹೆದರಿದ್ರೆ ನಮಗೆಲ್ಲಿದೆ ಬದುಕು? ನಿಮ್ಮಂಥ ವೀರ ಮಹಿಳೆಯರು ಇರುವುದರಿಂದಲೇ ಸೂರ್ಯಚಂದ್ರರು ಬೆಳಗುತ್ತಿರುವರು ನಿತ್ಯ ಬಾನಿನಲ್ಲಿ. ಪ್ರತಿಯೊಂದು ಹೆಣ್ಣು ಮಕ್ಕಳು ಪತಿಯೇ ದೇವರೆಂದು ಗೌರವಸ್ಥ ಹೆಣ್ಣಾಗಿ ಬದುಕಬೇಕು ಈ ಸಮಾಜದಲ್ಲಿ. ನೀನು ಸಾಮಾನ್ಯ ಮಹಿಳೆಯಲ್ಲ ತಾಯಿ. ಇರಲಿ, ಹೊತ್ತಾಯ್ತು ನಡೆಯಪ್ಪ. ನೋಡು, ಇಲ್ಲಿ ನಡೆದಿರುವ ಈ ವಿಷಯ ನಿನ್ನ ಹೃದಯದಿಂದ ಯಾವ ಕಾಲಕ್ಕೂ ಹೊರದಾಟಬಾರ್ದು. ಅಣ್ಣರಿಗೆ ಈ ವಿಷಯ ಗೊತ್ತಾಗಬಾರ್ದು. ಇದೊಂದು ಮಾತನ್ನ ನೀ ನನಗೆ ನಡೆಸ್ಕೊಡ್ಬೇಕು. ಆಯ್ತಕ್ಕ, ನಿನ್ನ ಮಾತನ್ನು ಕೇಳಿ ನನಗೆ ತುಂಬ ಸಂತೋಷವಾಯಿತು. ನಡೆಯಕ್ಕ, ಹೋಗೋಣ.